ವೆಲ್ಕಮ್ ಬ್ಯಾಕ್ ಮೈ ನ್ಯೂ ವಿಡಿಯೋ ಕನ್ನಡಿಗ ಚಾನಲ್. ಗೈಸ್ ಟಾಪಿಕ್ ಏನಂದ್ರೆ ಇವತ್ತು ಅಕ್ಕಿ ಗಿವ್ ಅವೇ ಬುಕ್ ಗೈಸ್. ಕಾಮೆಂಟ್ ಮಾಡಿ ಯಾರು ಜಾಸ್ತಿ ಲೈಕ್ ಬರುತ್ತೆ ಅವ್ರಿಗೆ ಅಕ್ಕಿ ಕೊಡಲಾಗುತ್ತೆ ಗೈಸ್. ಫಾಲೋ ಮಾಡಿರ್ಬೇಕು, ಫಾಲೋ ಮಾಡಿಲ್ಲ ಅಂದ್ರೆ ಅಕ್ಕಿ ಸಿಗಲ್ಲ ಗೈಸ್. ಮುಂದೆ ನೋಡೋಣ ಬನ್ನಿ ಗೈಸ್. 2 ಹೆಜ್ಜೆ ಆನೆದು, 4 ಹೆಜ್ಜೆ ಸಿಮ್ಮದ್ದು, 6 ಹೆಜ್ಜೆ ಹುಲಿದು, 8 ಹೆಜ್ಜೆ ಚಿರ್ತೆದು, ಅದಕ್ಕಿಂತ 1 ಹೆಜ್ಜೆ ಮುಂದೆ ಈ ಅಂಬಿದು.